ಮಳೆ ನೀರಲ್ಲಿ ಹೆಂಗಪ್ಪ ಮುಳುಗೋಯ್ತು. ಇವಾಗ ನಾನು ಏನ್ ಮಾಡ್ಲಿ? ಇದು ನನಗೂ ಅರ್ಥ ಆಗ್ತಾ ಇಲ್ಲ ಬುಲ್ಬುಲ್. ನಿನಗಿಷ್ಟು ನೋವಾಗ್ತಾ ಇದೆ. ಯಾವಾಗ ಬೇಕಿದ್ರೂ ನೀನು ಮೊಟ್ಟೆ ಇಡಬಹುದು. ಈಗ ನಾನಿನ್ನ ಎಲ್ಲಿ ತಗೊಂಡೋಗ್ಲಿ? ಬುಲ್ಬುಲ್ ಪಕ್ಷಿ ಗರ್ಭವತಿ ಆಗಿತ್ತು. ಅದರಿಂದ ಅದು ಮತ್ತೆ ಅದರ ಗಂಡ ಒಂದು ದೊಡ್ಡ ಆಲದ ಮರದ ಮೇಲೆ ಅವರು ಒಂದು ಮನೆಯನ್ನು ಕಟ್ಕೋತಾ ಇದ್ರು. ಆ ಮರದ ಮೇಲೆ ಇನ್ನೂ ಬೇರೆ ಪಕ್ಷಿಗಳ ಮನೆ ಕೂಡ ಇತ್ತು. ಅದು ಮಾತ್ರ ಅಲ್ಲದೆ ಟುಕ್ ಟುಕ್ ಅಲಿಲು ಮನೆ ಕೂಡ ಅಲ್ಲೇ ಇತ್ತು. ನೋಡಿದ್ಯಾ ಶಂಭು, ಇನ್ನು ಸ್ವಲ್ಪ ದಿನದಲ್ಲೇ ನಮ್ಮ ಮನೆ ಕೂಡ ತಯಾರಾಗತ್ತೆ. ಇನ್ನು ಸ್ವಲ್ಪ ದಿನದಲ್ಲೇ ನಾನು ಮೊಟ್ಟೆ ಕೂಡ ಇಡ್ತೀನಿ. ತುಂಬಾ ಸಂತೋಷವಾಗಿದೆ. ಹಾ ಬುಲ್ಬುಲ್, ನಾನು ತುಂಬಾ ಖುಷಿಯಾಗಿದ್ದೀನಿ. ಮತ್ತೆ ಮಕ್ಕಳು ಬರೋದಕ್ಕಿಂತ ಮುಂಚೆನೆ ನಾವು ಈ ಗುಡಿಸಲನ್ನ ತಯಾರು ಮಾಡಬೇಕು. ಮಳೆಗಾಲ ಶುರುವಾಗಲಿದೆ. ಯಾವಾಗ ಬೇಕಾದ್ರೂ ಮಳೆ ಬರಬಹುದು. ಅರೆ ಬುಲ್ಬುಲ್, ನೀನು ಗರ್ಭವತಿ ಆಗಿದ್ದು ಇಷ್ಟು ಕಷ್ಟ ಯಾಕೆ ಪಡ್ತಿದ್ಯಾ? ಈ ನಿನ್ ಗಂಡ ಇದನ್ನಲ್ವಾ ಅವ್ನ್ ಮಾಡ್ಕೊತಾನೆ ಬಿಡು. ಅರೆ ಮೀನಾ, ಇದು ನಮ್ಮಿಬ್ಬರ ಕೆಲಸ ಕಣೆ. ಇದು ಮಾಡೋದು ನನಗೆ ತುಂಬಾನೇ ಇಷ್ಟ. ಸುಮ್ ಕೂತಿದ್ರೆ ನನಗೆ ಬೇಜಾರಾಗತ್ತೆ ಕಣೆ. ಆಲದ ಮರದ ಮೇಲೆ ಇರುವ ಪಕ್ಷಿಗಳು ಎಲ್ಲರೂ ತುಂಬಾನೇ ಸಂತೋಷವಾಗಿ ಒಟ್ಟಿಗೆ ಅವರು ಜೀವಿಸ್ತಾ ಇದ್ರು. ಆದ್ರೆ ಅಲ್ಲಿ ಜೀವಿಸ್ತಿದ್ದ ಒಂದು ಬದ್ಮಾಶ್ ಕಾಗೆ ಮಾತ್ರ ಎಲ್ಲಾರ್ಗೂ ತೊಂದರೆ ಕೊಡದೆ ಅದಕ್ಕೆ ನಿದ್ದೆನೆ ಬರಲ್ಲ. ಬುಲ್ಬುಲ್ ಪಕ್ಷಿ ಗರ್ಭವತಿ ಆಗಿರೋದನ್ನ ನೋಡಿ ಅದು ಹೀಗಂತ ಹೇಳುತ್ತೆ. ಅರೆ ಬುಲ್ಬುಲ್, ನೀನು ಮೊಟ್ಟೆ ಆದಾಗ ಆಮೇಲೆ ನಾನು ಅದನ್ನು ಕೆಳಗಡೆ ಬೀಳಿಸ್ತೀನಿ. ಮತ್ತೆ ನಿನ್ನ ಮಕ್ಕಳು ಈ ಪ್ರಪಂಚಕ್ಕೆ ಬರೋಕ್ಕೂ ಮುಂಚೆನೇ ಮೇಲೆ ಹೋಗ್ಬಿಡ್ತಾರೆ. ತುಂಬಾ ಮಜಾ ಬರುತ್ತೆ. ಕಾಗೆ ಹೇಳಿದ ಮಾತನ್ನು ಕೇಳಿ ಬುಲ್ಬುಲ್ಗೆ ಬೇಜಾರಾಗತ್ತೆ. ಅಯ್ಯೋ, ಯಾಕಂಗ್ ಹೇಳ್ತಿದ್ಯಾ ಕಾಗೆ ಅಣ್ಣ? ದಯವಿಟ್ಟು ಆತರ ಮಾತಾಡ್ಬೇಡ. ಅಯ್ಯೋ ಬುಲ್ಬುಲ್ ಅಕ್ಕ, ನೀನ್ ಅವ್ನ್ ಮಾತಾಡೋ ತಲೆಗೆ ಹಾಕೋಬೇಡ. ಇವನ್ ದಿನ ಈ ತರನೇ ಮಾತಾಡ್ತಾನೆ. ನಂಬರ್ 1 ವೇಸ್ಟ್ ಇವನು, ಗೊತ್ತಾ ನಿಂಗೆ? ಎಲ್ಲಾರ್ಗೂ ಕಷ್ಟ ಕೊಡೋದ್ ಮಾತ್ರನೇ ಅಕ್ಕ ಇವಂದು ಕೆಲ್ಸ, ಗೊತ್ತಾ? ಆ ಬದ್ಮಾಷ್ಕಾಗೆ, ನನ್ನ ಮಾತನ್ನ ಗಮನ ಇಟ್ಟು ಕೇಳು. ಒಂದ್ ವೇಳೆ ನೀನು ನನ್ನ ಮೊಟ್ಟೆಗಳಿಗೆ ಏನಾದರೂ ಮಾಡಿದ್ರೆ ಆಗ ನಿನ್ನ ಗತಿ ಸರಿ ಇರಲ್ಲ. ಆಗ ನೀವೆಲ್ಲ ಏನು ಮಾಡ್ಕೊಳ್ತೀರಾ? ನೀವು ನನಗೆ ಏನು ಮಾಡೋಕ್ಕಾಗಲ್ಲ. ನಾನು ನಿಮ್ಮ ಮೊಟ್ಟೆನ ಬೀಳಿಸ್ಬಿಟ್ಟು ಹಾರ್ಬಿಡ್ತೀನಿ. ಏ ಬದ್ಮಾಷ್ಕಾಗೆ, ನಡಿ ಇಲ್ಲಿಂದ. ಮತ್ ನಮ್ಗೆ ಎದುರಿಸೋದನ್ನ ನಿಲ್ಸು, ಇಲ್ಲಾಂದ್ರೆ ಸರಿ ಇರೋದಿಲ್ಲ. ಆಲದ ಮರದ ಮೇಲೆ ಕೂತಿರುವ ಬೇರೆ ಪಕ್ಷಿಗಳು ಎಲ್ಲರೂ ಕೂಡ ಅದನ್ನ ಬೈದು ಅಲ್ಲಿಂದ ಕಳಿಸ್ಬಿಡ್ತಾರೆ. ಆಹಾ, ಹೋಗಿಲ್ಲಿಂದ. ನಿನಗೆ ಬೇರೆ ಕೆಲ್ಸ ಇಲ್ವಾ? ಯಾವಾಗ ನೋಡಿ ಯಾರಿಗಾದ್ರೂ ತೊಂದರೆ ಕೊಡೋದು ಮಾತ್ರನೇ ನಿನ್ ಕೆಲ್ಸ ಆಯ್ತು. ಫಸ್ಟ್ ಇಲ್ಲಿಂದ ಹೋಗು. ಆಹಾ, ಹೋಗಿಲ್ಲಿಂದ. ಕಪ್ಪು ಕಾಗೆ, ನೋಡೋದಕ್ಕೆ ಎಷ್ಟು ಕಪ್ಪಗಿದ್ದಾನೆ. ಇವ್ ನೋಡಿದ್ರೇನೆ ದಿನ ಎಲ್ಲ ನಾಶ ಆಗ್ಬಿಡ್ತೈತೆ. ಅವನ್ನ ಈ ರೀತಿ ಅವಮಾನ ಮಾಡಿದ ನಂತರ ಅವನಿಗೆ ತುಂಬಾನೇ ಕೋಪ ಬಂದ್ಬಿಡತ್ತೆ. ಆದ್ರೆ ಅವನ್ ಏನ್ ಮಾಡಕ್ಕಾಗತ್ತೆ? ಆಲದ ಮರದ ಮೇಲೆ ಇರುವ ಎಲ್ಲಾ ಪಕ್ಷಿಗಳು ಒಟ್ಟಿಗೆ ಸೇರ್ಕೊಂಡು ಅದ್ರಿಂದ ಆ ಬದ್ಮಾಶ್ ಕಾಗೆ ಅಲ್ಲಿಂದ ಬಂದ್ಬಿಡುತ್ತೆ. ಅದು ಈ ರೀತಿ ಕೆಟ್ಟದಾಗಿ ಮಾತಾಡಿದ ತಕ್ಷಣ ಬುಲ್ಬುಲ್ಗೆ ಮಾತ್ರ ಮನಸ್ಸಲ್ಲಿ ತುಂಬಾನೇ ಬೇಜಾರಾಗುತ್ತೆ. ರೀ, ಆ ಬದ್ಮಾಶ್ ಕಾಗೆ ಹೇಳ್ದಂಗೆ ಅದು ನಮ್ಮ ಮೊಟ್ಟೆಯನ್ನು ಕೆಳಗಡೆ ತಳ್ಬಿಡಲ್ಲ ಅಲ್ವಾ? ಭಯ ಆಗ್ತಿದೆ. ಹಾ ಹಾ ಬುಲ್ಬುಲ್, ನಾನಿದ್ದೀನಲ್ವಾ, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ಮತ್ ಮರದ ಮೇಲೆ ಬೇರೆ ಪಕ್ಷಿಗಳು ಸಹ ಇದೆ, ಅವರು ನಮ್ಗೆ ಸಹಾಯ ಮಾಡ್ತಾರೆ. ಮತ್ತೆ ಇಷ್ಟೊಂದು ಅವಮಾನ ಆದ್ಮೇಲೆ ಅವನ್ಗೆ ಆ ದರಿದ್ರದವನು ಇಲ್ಲಿಗೆ ಯಾವತ್ತೂ ಬರೋದಿಲ್ಲ ಅನ್ನತ್ ಹೇಳಿದ ತಕ್ಷಣ ಅವಳಿಗೆ ಸ್ವಲ್ಪ ಸಮಾಧಾನ ಆಗತ್ತೆ. ಅದರ ನಂತರ ಅವರು ಮನೆಯನ್ನು ಹೆಂಗೋ ಕಟ್ಕೊಂಡು ಆ ದಿನನೇ ಮುಗಿಸ್ಕೊಂಡ್ಬಿಡ್ತಾರೆ. ಆ ದಿನ ವಾತಾವರಣ ತುಂಬಾನೇ ಬೇರೆ ತರ ಇತ್ತು. ತುಂಬಾ ಜೋರ್ ಮಳೆ ಬರೋ ತರ ಕಾಣಿಸ್ತಿತ್ತು. ಆಗ ಅವರಿಬ್ರು ಆಹಾರ ತರಣ ಅಂತ ಅವರಿಬ್ರು ಎಲ್ಲಿಗೋ ಹೋಗಿರ್ತಾರೆ. ರೀ, ಮಳೆ ಬರೋ ತರ ಇದೆ, ನಾವು ಬೇಗ ಹೋಗೋಣ ರೀ. ಹಾ, ಹಿಂತಿರುಗಿ ಹೋಗೋಣ. ಮನೆಗಳಲ್ಲಿ ಇವತ್ತು ರಾತ್ರಿಗಾಗೋಷ್ಟು ಧಾನ್ಯಗಳು ಸಾಕಷ್ಟು ಇದೆ. ಮಿಕ್ಕಿದು ನಾಳೆ ಬೆಳಗ್ಗೆ ನಾನು ಬೇಗ ಹೋಗಿ ಹುಡ್ಕೊಂಡ್ ತರ್ತೀನಿ. ಹಿಂತಿರುಗಿ ಹೋಗೋಣ. ಇಬ್ರು ವಾಪಸ್ ಹೋಗ್ತಿರ್ತಾರೆ. ಆಗ ಜೋರಾಗಿ ಮಳೆ ಬರಕ್ ಶುರು ಆಗ್ಬಿಡತ್ತೆ. ರೀ, ಏನ್ರಿ ಇಷ್ಟು ಜೋರಾಗಿ ಮಳೆ ಬರ್ತಿದೆ? ಇನ್ನೇನು, ಮನೆ ಬಂದೇ ಬೇಡುತ್ತೆ. ಈಗ ನಾವು ಬೇಗ ಮನೆಗೆ ತಲುಪ್ತೀವಿ. ಒಂದ್ ಕಡೆ ಇಬ್ರು ಬೇಗ ಬೇಗ ಹಾರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದ್ ಕಡೆ ಸರಿಯಾದ ಸಮಯ ನೋಡ್ಕೊಂಡು ಕಾಲು ಕಾಗೆ ಅವರ ಮನೆ ಹತ್ರ ಹೋಗಿ ಕೂತ್ಕೊಳ್ಳುತ್ತೆ. ಆವತ್ತು ಇವರಿಬ್ಬರು ಎಲ್ಲರ ಮುಂದೆ ನನಗೆ ಇಷ್ಟೊಂದು ಅವಮಾನ ಮಾಡಿದ್ರಲ್ಲ. ಮೊಟ್ಟೆ ಬೀಳ್ಸಿದ್ರೆ ಅದು ಚರ್ಚೆಯ ವಿಷಯ. ಮೊದಲನೇದಾಗಿ ನಾನು ಇವ್ರು ಇಷ್ಟೊಂದು ಕಷ್ಟಪಟ್ಟು ಕಟ್ಟಿರೋಂಥ ಗುಡಿಸಲನ್ನ ಬೆಳೆಸ್ತೀನಿ. ಮತ್ತೆ ಎಲ್ಲಿ ಕೊಡ್ತಾರೆ ಇವರು ಮೊಟ್ಟೆ?
ಆದಷ್ಟು ಬೇಗ ಯಾವುದಾದ್ರೂ ಬೇಕೋ ಇವ್ರ ಮೊಟ್ಟೆಯನ್ನು ಹುಡುಗಿ ತಿಂದುಬಿಡುತ್ತೆ. ಹಂಗಂತ ಅನ್ಕೊಂಡು ಅದು ಅವರ ಮನೆಯನ್ನು ಕೆಳಗಡೆ ತಳ್ಬಿಡತ್ತೆ. ಮಳೆ ಕೂಡ ಜೋರಾಗಿ ಬರುತ್ತೆ. ಅದರಿಂದ ಅದು ಮಳೆಯಿಂದ ಅದರನ್ನ ಕಾಪಾಡ್ಕೊಳ್ಳೋದಕ್ಕೆ ಎದುರಲ್ಲೇ ಇರುವ ಬೇರೆ ಮರದ ರೆಂಬೆಯ ಮೇಲೆ ಹೋಗಿ ಅದು ಕುತ್ಕೊಳ್ಳುತ್ತೆ. ಹೇಗೆ ಬರುತ್ತೆ ಮಜಾ? ಈ ಬುಲ್ಬುಲ್ ಮತ್ತೆ ಶಂಭು ತಮಾಷೆ ನೋಡೋದ್ರಲ್ಲಿ ತುಂಬಾ ಮಜಾ ಬರುತ್ತೆ. ಕಾಲು ಹಂಗಂತ ಅಂತಾನೆ ಇವರಿಬ್ರು ಅಷ್ಟರಲ್ಲಿಗೆ ಆ ಮಳೆಯಲ್ಲಿ ನೆನ್ಕೊಂಡು ಬೇಗ ಬೇಗ ಮನೆಗೆ ಬರ್ತಾರೆ. ಅಯ್ಯೋ ದೇವ್ರೆ, ಇದೇನು ನಮ್ಮ ಗುಡಿಸ್ಲು? ಎಲ್ಲಿಗೋಯ್ತು ನಮ್ಮ ಗುಡಿಸ್ಲು? ಅಸಲಿಗೆ ಯಾರು ಹೊಡೆದಾಕಿದ್ದು? ಏನ್ರಿ ಇದು? ಇಲ್ಲಿ ನಮ್ಮ ಮನೇನೇ ಇಲ್ಲ ನೋಡ್ರಿ. ನಮ್ಮ ಮನೇನು ಯಾರೋ ಕೆಳಗಡೆ ತಳ್ಳಿಬಿಟ್ಟಿದ್ದಾರೆ. ನನಗೇನು ಅರ್ಥ ಆಗ್ತಾ ಇಲ್ಲ ಬುಲ್ಬುಲ್. ಅಸಲಿಗಿದು ಯಾರ ಕೆಲಸ ಆಗಿರಬಹುದು? ಇಲ್ಲ ರೀ, ಈಗ ಏನ್ ಮಾಡೋದು? ಇಲ್ಲಿ ನೋಡಿ, ನಾನು ಎಲ್ಲಿ ಮೊಟ್ಟೆ ಇಡ್ಲಿ? ನನ್ ಮಕ್ಕಳಿಗೆ ಏನಾಗತ್ತೆ? ಅಯ್ಯೋ ದೇವ್ರೆ, ನಾವ್ ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ. ನಮಗ್ ಮಾತ್ರ ಯಾಕಪ್ಪ ಹಿಂಗ್ ನಡೀತಿದೆ? ದೇವ್ರೆ, ಹೆದರ್ಕೋಬೇಡ ಬುಲ್ಬುಲ್, ಯಾವುದಾದ್ರೂ ಒಂದು ದಾರಿ ಖಂಡಿತ ಸಿಕ್ಕುತ್ತೆ. ನಡಿ ಹೋಗಿ ನಮ್ಮ ಸ್ನೇಹಿತರ ಹತ್ರ ಸಹಾಯ ಕೇಳೋಣ. ಅವರಿಬ್ರು ಇಷ್ಟು ಬೇಜಾರಾಗಿರೋದನ್ನ ನೋಡಿದಕ್ಕಾಗಿ ಅದಕ್ಕೆ ತುಂಬಾನೇ ಸಂತೋಷ ಆಗತ್ತೆ. ಮತ್ತೆ ಅದು ತುಂಬಾ ಜೋರಾಗಿ ನಗತ್ತೆ. ಹೇಗೆ ಬರ್ತಾ ಇದೆಯಲ್ವಾ ಮಜಾ? ಈ ತಮಾಷೆ ನೋಡೋದಕ್ಕೋಸ್ಕರನೇ ನಾನು ಇಷ್ಟು ದಿನ ಕಾಯ್ಕೊಂಡಿದ್ದು. ಅಸಲಿಗೆ ನನಗೆ ಮಾಡಿರೋ ಅವಮಾನದ ಸೇಡು ಕೂಡ ಪೂರ್ತಿ ಆಯಿತು. ನೀನು ಹಾಗಾದ್ರೆ ಇದೆಲ್ಲ ನಿನ್ ಕೆಲ್ಸನಾ? ನಾಲಾಯಕ್ಕಾಗೆ. ಮತ್ತೇನು, ಇಷ್ಟೊಂದು ಒಳ್ಳೆ ಕೆಲಸ ನನ್ನನ್ನು ಬಿಟ್ರೆ ಮತ್ತೆ ಯಾರು ಮಾಡ್ತಾರೆ ಹೇಳು? ಇದು ನೀನ್ ಮಾಡಿರೋದು ಸರಿ ಇಲ್ಲ. ಇದು ಪಾಪ ಪಾಪ. ಮತ್ತೆ ನೋಡು, ಆದಷ್ಟು ಬೇಗ ನಿನಗೆ ನಿನ್ನ ಪಾಪಕ್ಕೆ ಶಿಕ್ಷೆ ಕೂಡ ಸಿಗುತ್ತೆ. ಶಂಭು ಮತ್ತೆ ಬುಲ್ಬುಲ್ ಇಬ್ರು ತುಂಬಾನೇ ಕಷ್ಟಪಟ್ಟು ಆ ಮನೆಯನ್ನು ಕಟ್ಕೊಂಡಿರ್ತಾರೆ. ಅದು ಮಾತ್ರ ಅಲ್ಲದೆ ಜೋರ್ ಮಳೆ ಬರ್ತಿರುವ ಕಾರಣದಿಂದ ಪಾಪ ಅವ್ರ ಕೈಯಲ್ಲಿ ತುಂಬಾ ಕಷ್ಟ ಆಗತ್ತೆ. ರೀ, ನನ್ ಕೈಲಿದ ಮೇಲೆ ಆಗೋದಿಲ್ಲ ರೀ, ತುಂಬಾ ಚಳಿ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಿದೆ. ಬುಲ್ಬುಲ್ ನಡಿ, ನಮ್ಮ ಸ್ನೇಹಿತರ ಹತ್ರ ಸಹಾಯ ಕೇಳೋಣ. ಅವ್ರು ನಮಗೆ ಸಹಾಯ ಖಂಡಿತ ಮಾಡ್ತಾರೆ. ಶಂಭು ಮತ್ತೆ ಬುಲ್ಬುಲ್ ಮೀನಾ ಪಕ್ಷಿಯ ಮನೆ ಹತ್ರ ಹೋಗ್ತಾರೆ. ಆಮೇಲೆ ಅವರು ಹೀಗಂತ ಕೇಳ್ತಾರೆ, ಮೀನಾ ಅಕ್ಕ, ಕಾಗೆ ನಮ್ಮ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಮನೆ ಕೆಳಗಡೆ ತಳ್ಬಿಡ್ತು. ನಾನು ನಿಮ್ ಮನೆಯಲ್ಲಿ ಮೊಟ್ಟೆ ಇಡ್ಬೋದಾ ಅಕ್ಕ? ಏನೋ, ನಮ್ಮನೇಲಿ ಮೊಟ್ಟೆನಾ? ಅಯ್ಯೋ ಅಕ್ಕ, ನನ್ ಮನೇಲಿ ಜಾಗ ಇಲ್ಲ. ಬೇಡ ಅಕ್ಕ, ಆಗೋದಿಲ್ಲ. ಅಂದ್ರೆ ನಾವಿನ್ನು ಎಲ್ಲಿಗೆ ಹೋಗೋಕ್ಕಾಗುತ್ತೆ? ಮತ್ತೆ ಯಾರ ಹತ್ರ ಸಹಾಯ ಕೇಳಬೇಕು? ಅದೆಲ್ಲ ನನಗ್ ಗೊತ್ತಿಲ್ಲ. ಆದ್ರೆ ನಿಜವಾಗ್ಲೂ ಇಲ್ಲಿ ಜಾಗ ಇಲ್ಲ ಅಕ್ಕ, ಬೇರೆ ಎಲ್ಲಾದ್ರೂ ನೋಡ್ಕೊಂಡು ಹೋಗಿ. ಹಂಗಂತ ಹೇಳಿದ್ಮೇಲೆ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆಮೇಲೆ ಅವರು ಅಲ್ಲೇ ಇರುವ ಮೀನನ್ ಮನೆಗೆ ಹೋಗ್ತಾರೆ. ಮಂಜು ಕಿಟಕಿಯಲ್ಲಿ ಕುತ್ಕೊಂಡು ಮಳೆನ ನೋಡ್ತಾ ಎಂಜಾಯ್ ಮಾಡ್ತಿರ್ತಾಳೆ. ಮಂಜು ಅಕ್ಕ, ನನ್ಗೆ ಸಹಾಯ ಮಾಡು, ನಾನು ಮೊಟ್ಟೆ ಇಡ್ತೀನಿ. ನಮ್ಮ ಮನೆ ಬೇರೆ ಹೊಡೆದೋಯ್ತು. ಓಹೋ, ಅಯ್ಯೋ ಪಾಪ. ಆದ್ರೆ ಕ್ಷಮಿಸಿ ಅಕ್ಕ, ನೀವಿಲ್ಲಿ ಮೊಟ್ಟೆ ಇಡಕ್ ಆಗೋದಿಲ್ಲ. ನಮ್ಮ ಮನೆಗೆ ನೆಂಟರು ಬರ್ತಿದ್ದಾರೆ. ಅಂದ್ರೆ ಇಷ್ಟೊಂದು ಮಳೆಯಲ್ಲಿ ಯಾರು ಸಹಾಯಕ್ಕೆ ಬರ್ತಾರೆ? ಹೌದು, ನಿನಗೇನು? ಕೋಪದಿಂದ ಮಂಜು ಬಾಗ್ಲನ್ನು ಮುಚ್ಚಿಬಿಡ್ತಾಳೆ. ಆಮೇಲೆ ಅವರಿಬ್ಬರು ಪಾಪ ಅಲ್ಲೇ ಪಕ್ಕದಲ್ಲಿರುವ ಬೇರೆ ಪಕ್ಷಿಗಳನ್ನು ಕೇಳೋಣ ಅಂತ ಹೋಗ್ತವೆ. ಯಾರು ಅವರಿಬ್ಬರಿಗೂ ಮನೆಯಲ್ಲಿ ಜಾಗ ಕೊಡಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇವಾಗ ಏನ್ ಮಾಡೋದು ಶಂಭು? ಇವಾಗ ನೋಡು, ನಮ್ಮ ಮನೆ ಬೇರೆ ನಾಶ ಆಗ್ಬಿಡ್ತು. ಇವಾಗ ನೋಡು, ಮಳೆ ಬೇರೆ, ಎಲ್ಲಿ ನೋಡಿದ್ರು ನೀರು. ನಾನು ಎಲ್ಲಿ ಮೊಟ್ಟೆ ಇಡ್ಲಿ? ಏನು ಅರ್ಥ ಆಗ್ತಾ ಇಲ್ಲ ಬುಲ್ಬುಲ್. ಯಾರು ಸಹ ನಮಗೆ ಸಹಾಯ ಮಾಡಲ್ಲ ಅಂದ್ಬಿಟ್ರು. ಬುಲ್ಬುಲ್ ಚಳಿಯಲ್ಲಿ ಪಾಪ ನರ್ಲಾಡ್ತಾ ಇರ್ತಾಳೆ. ಇದನ್ನು ನೋಡಿ ಕೂಡ ಕಾಗೆಗೆ ನಾಚಿಕೆ ಆಗಲ್ಲ. ಅಲ್ಲೇ ಕುತ್ಕೊಂಡು ನಗ್ತಾ ಇರತ್ತೆ. ಅವ್ರು ಪಡ್ತಾ ಇರೋ ಕಷ್ಟವನ್ನು ನೋಡಿ ಈ ಕಾಗೆ ನಗ್ತಾ ಇರತ್ತೆ. ಆಗ ಬುಲ್ಬುಲ್ ಮತ್ತೆ ಶಂಭುಗೆ ಒಂದು ಸೌಂಡ್ ಕೇಳಿಸತ್ತೆ. ಬುಲ್ಬುಲ್ ಅಕ್ಕ, ಶಂಭು ಅಣ್ಣ, ಇಲ್ಲಿ ಬನ್ನಿ ನೀವು ನನ್ ಮನೆಗೆ. ಅದು ಬೇರೆ ಯಾರು ಅಲ್ಲ, ಟುಕ್ ಟುಕ್ ಅಳಿಲು. ಅದೇ ಮರದಲ್ಲಿ ಅದು ಕೂಡ ಜೀವಿಸ್ತಿತ್ತು. ಅದು ಕರೆದಿದ ತಕ್ಷಣ ಇವರಿಬ್ರು ತುಂಬಾನೇ ಸಂತೋಷ ಪಡ್ತಾರೆ. ಆಮೇಲೆ ತಕ್ಷಣ ಅದರ ಮನೆಗೆ ಅವರು ಹೋಗ್ಬಿಡ್ತಾರೆ. ನಿಮ್ಗೆ ತುಂಬಾನೇ ಧನ್ಯವಾದ ಟುಕ್ ಟುಕ್. ನಮಗೆ ಯಾರು ಸಹಾಯ ಮಾಡ್ತಾ ಇದ್ದಾಗ ನೀವು ಮಾಡಿದ್ರಿ. ಅಸಲಿಗೆ ನಿಮ್ಮೊಟ್ಟಿಗೆ ನಮ್ಮ ಜಾಸ್ತಿ ಮಾತು ಕೂಡ ಆಗಿಲ್ಲ.
ಅಯ್ಯೋ ಪರವಾಗಿಲ್ಲ ಅಣ್ಣ, ಕಷ್ಟ ಬಂದಾಗ ಒಬ್ರಿಗೊಬ್ರು ಸಹಾಯ ಮಾಡೋದೇ ಅಲ್ವಾ ನಮ್ಮ ಕಾಡಿನ ನಿಯಮ. ಅಕ್ಕ, ನೀನು ಇಲ್ಲೇ ಮೊಟ್ಟೆ ಇಡ್ಬೋದು, ಇಲ್ಲಿ ಬೆಚ್ಚಗಿರತ್ತೆ. ಬುಲ್ಬುಲ್ ಟುಕ್ ಟುಕ್ ಅವರ ಮನೆಯಲ್ಲೇ ಮೊಟ್ಟೆ ಇಡುತ್ತೆ. ಆದ್ರೆ ಕಾಗೆಗೆ ಇದನ್ನೆಲ್ಲ ನೋಡಿ ತುಂಬಾನೇ ಕೋಪ ಬರುತ್ತೆ. ಅರೇ ಟುಕ್ ಟುಕ್ ಅಳಿಲು, ನೀನು ಮಾಡಿದ್ದು ಸರಿ ಇಲ್ಲ. ಇವ್ರಿಗೆ ಸಹಾಯ ಮಾಡಿ ನೀನು ನನ್ನ ಜೊತೆ ವಿರೋಧ ಕಟ್ಕೊಳ್ತಾ ಇದೀಯಾ, ನೆನ್ಪಿಟ್ಕೋ. ಕಾಗೆ ಈ ಮಾತನ್ನು ಕೇಳಿ ಶಂಭು ಮತ್ತೆ ಟುಕ್ ಟುಕ್ ಆಚೆ ಬರ್ತಾರೆ. ಆದ್ರೆ ಅವರಿಬ್ರು ಮಾತಾಡಕ್ ಮುಂಚೆನೆ ಜೋರಾಗಿ ಮಿಂಚುತ್ತೆ. ಆ ಮಿಂಚು ಈ ಕಾಗೆ ಕುತ್ಕೊಂಡಿರುವ ಅದೇ ರೆಂಬೆ ಮೇಲೆ ಬೀಳುತ್ತೆ. ಆಮೇಲೆ ಆ ರೆಂಬೆ ಒಡೆದೋಗಿ ಅದು ಕೆಳಗಡೆ ಬಿದ್ದ್ಬಿಡುತ್ತೆ. ಕಾಪಾಡಿ ಕಾಪಾಡಿ, ನಾನು ಮುಳುಗ್ತಾ ಇದ್ದೀನಿ, ಕಾಪಾಡಿ. ಅದನ್ನ ನೋಡಿ ಟುಕ್ ಟುಕ್ ಮತ್ತೆ ಶಂಭು ಇಬ್ರು ಆಶ್ಚರ್ಯ ಪಡ್ತಾರೆ. ಅದಕ್ಕೆ ಅಂತಾರೆ ಮಾಡೋ ಕರ್ಮ ಸುಮ್ಮನೆ ಬಿಡಲ್ಲ ಅಂತ. ಕಾಲು ನೀರಲ್ಲಿ ಮುಳುಗೋಗ್ತಾನೆ. ಅದೇ ಸಮಯದಲ್ಲಿ ಶಂಭು ಮತ್ತೆ ಬುಲ್ಬುಲಿನ ಮನೆ ತೇಳ್ಕೊಂಡು ಬರುತ್ತೆ. ಮತ್ತೆ ಕಾಗೆ ಅದ್ರ ಒಳಗಡೆ ಹೋಗಿ ಕುತ್ಕೊಂಡ್ಬಿಡುತ್ತೆ. ಹಾ, ಸ್ವಲ್ಪದ್ರಲ್ಲಿ ತಪ್ಪಿಸ್ಕೊಂಡೆ. ಇವತ್ತು ನನ್ನ ಪ್ರಾಣ ಹೋಗ್ತಿತ್ತು. ನೋಡಿದ್ಯಾ ದುಷ್ಟ ಕಾಗೆ, ನೀನು ಯಾವ ಗೂಡನ್ನು ಕೆಳಗಡೆ ತಳ್ಳದ್ಯೋ ಅದೇ ನಿನಗಿವತ್ತು ಸಹಾಯ ಮಾಡ್ತಿದೆ. ನಿನ್ನ ಕರ್ಮಗಳ ಪ್ರತಿಫಲವನ್ನ ನೀನ್ ನೋಡ್ಬಿಟ್ಟೆ ಕಾಲು. ಇವತ್ ನನ್ನ ಗುಡಿಸಲು ಕಾಪಾಡ್ತು. ಆದ್ರೆ ಇನ್ಯಾವತ್ತು ನಮ್ಮ ಮರಗಳ ಕಪ್ಪಕ್ಕನ್ನು ಕಾಳಿಸ್ಕೋಬೇಡ. ಒಂದ್ ವೇಳೆ ಕಂಡ್ರೆ ಮುಂದಿನ ಬಾರಿ ನಿನ್ನ ಯಾರು ಕಾಪಾಡೋದಕ್ಕಾಗಲ್ಲ. ಕಾಗೆ ನೀರಲ್ಲಿ ತೇಳ್ತಿರುವ ಮನೆಯಲ್ಲಿ ಕುತ್ಕೊಂಡು ಅದು ಮುಂದೆ ಹೋಗುತ್ತೆ. ಅದಕ್ಕೆ ಅದು ಮಾಡಿದ್ದು ತಪ್ಪು ಅಂತ ಚೆನ್ನಾಗಿ ಅರ್ಥ ಆಗತ್ತೆ. ಮತ್ತೆ ಇನ್ಯಾವಾಗ್ಲೂ ಬುಲ್ಬುಲ್ ಮತ್ತೆ ಶಂಭುಗೆ ಅದು ತೊಂದರೆ ಮಾಡಿಲ್ಲ.